ದೇಶದ ಪ್ರಮುಖ ದೇವತೆ. ಸೂರ್ಯನಿಗಿಂತ ಶ್ರೇಷ್ಠ ನಮ್ಮಲ್ಲಿ ಯಾರೂ ಇಲ್ಲ. ಸೂರ್ಯನ ಒಂದು ಕಿರಣದಲ್ಲಿನೇ ಅನೇಕಾನೇಕ ವಿಟಮಿನ್ಗಳಿದ್ದಾವೆ. ಹೀಗಾಗಿ ಹನುಮಂತ ಸೂರ್ಯನನ್ನೇ ಗುರುವಾಗಿ ಸ್ವೀಕರಿಸಿದ್ದಾನೆ. ಗುರು ಶ್ರೇಷ್ಠನಾಗಿರಬೇಕು, ಅಂತಹ ಶಿಷ್ಯನೇ ಅಷ್ಟು ಶ್ರೇಷ್ಠ ಆಗಿದೆ. ಸೂರ್ಯನಾರಾಯಣನ ಶಿಷ್ಯ ಹನುಮಂತ. ಹನುಮಂತ ಆ ಸೂರ್ಯನಾರಾಯಣ ಹತ್ರ ಹೋಗಿ ಹೇಳ್ತಾನೆ, ನಾನು ನಿನ್ನಲ್ಲಿ ಬಂದು ನನ್ನ ಜ್ಞಾನವನ್ನು ಪಡೆಯಬೇಕು ಅಂತ ಹೇಳ್ತಾನೆ. ಸೂರ್ಯ ಅವನು ಕರ್ಮದ ದೇವತೆ, ಪ್ರತ್ಯಕ್ಷ ಅವನು ದೇವತೆ ಆದರೂ ಸಹಿತ ಒಂದು ದಿನ ಸುಟಿ ಮಾಡೋದಿಲ್ಲ ನೋಡ್ರಿ. ಅವನು ಒಂದು ದಿನ ಸುಟಿ ಮಾಡಿದ್ದು ರೆಕಾರ್ಡ್ ಇಲ್ಲ ರೀ. ನಿತ್ಯವೂ ಕೂಡ ಅವನು ಬಂದೇ ಬರ್ತಾನೆ ಮತ್ತು ಅವನಿಂದಲೇ ಜಗತ್ತು ನಡೀತಾ ಇದೆ. ಸೂರ್ಯನಿಗೆ ಜಗತ್ ಚಕ್ಷು ಅಂತ ಹೇಳ್ತಾರೆ, ಜಗತ್ತಿನ ಕಣ್ಣಲ್ಲಿ ಅವನು ಬಂದ್ರೇ ಜಗತ್ತು ಬೆಳಕಾಗ್ತೈತೆ. ಇಲ್ಲಂದ್ರೆ ಇಲ್ಲ ಇಲ್ಲ, ನಾವೆಲ್ಲ ಹಂಗೆ ಕುಂತ ಬಿಡೋದು. ಹೀಗಾಗಿ ಆ ಸೂರ್ಯನಲ್ಲಿನೇ ಇದು ಮಕರ ಸಂಕ್ರಾಂತಿಯಲ್ಲಿ ಸೂರ್ಯೋಪಾಸನೆ ಮಾಡ್ತಾರೆ. ಈ ಸೂರ್ಯೋಪಾಸನೆಯನ್ನು ಹನುಮಂತ ಮಾಡಿದ್ದಾನೆ. ಹನುಮಂತ ಏನನ್ನ ಬಯಸ್ತಾನೆ ರೀ? ಸೂರ್ಯನನ್ನೇ ಬಯಸ್ತಾನೆ ರೀ. ಸೂರ್ಯ ಅವನು ಕಿತ್ತಳೆಯಂತೆ ಹೊಳಿತಿದ್ದಾನೆ. ಹೊಳಿತಾ ಇದ್ದಾಗ ಏನು ಬೇಕು ಅಂತ ಕೇಳಿದ್ರೆ, ನನಗೆ ಆ ಸೂರ್ಯ ಬೇಕು ಅಂತ ಹೇಳ್ತಾನೆ. ಕೇಳೋದಾಗಿದ್ದಾದ್ರೆ ಒಳ್ಳೆಯದನ್ನೇ ಕೇಳಬೇಕ್ರಿ. ಅದಕ್ಕಾಗಿ ಬುದ್ಧಿವಂತರೇ ಹನುಮಂತ. ಅದಕ್ಕಾಗಿ ಅವನು ತರಕ್ಕೆ ಹೋಗ್ತಾನೆ. ಅದು ಅತ್ಯಂತಿಕ ಪ್ರಖರವಾಗಿದ್ದಕ್ಕೆ ಮೇಲಿಂದ ಕೆಳಗೆ ಬಿದ್ದು ಬಿಡ್ತಾವೆ. ಬಿದ್ದ ತಕ್ಷಣವೇ ಹನುಮಂತ ಹೋಗಿ ಸಮುದ್ರದಾಗ ಬೀಳ್ತಾನೆ. ಸಮುದ್ರನಾಗ ಬಿದ್ದಿದ್ದಕ್ಕೆ ಹನುಮಂತನ ಎಲ್ಲ ಅವಯವಗಳನ್ನು ಎಲ್ಲ ಜಲಚರಗಳು ತಿಂದ್ಬಿಡ್ತಾವೆ. ತಿಂದ ನಂತರ ಸೂರ್ಯನಿಗೆ ಅನಿಸ್ತೈತಿ, ನನ್ನ ಶಿಷ್ಯ ನನ್ನ ಕಡೆ ಬರ್ತಿದ್ದ ಅವನ ಗತಿ ಅಧೋಗತಿ ಆಯಿತು, ಗುರುವಿನ ಹತ್ತಿರ ಹೋದರೆ ಅಧೋಗತಿ ಆಗಬಾರದು, ಇದು ಒಂದು ನನಗೆ ಅಪವಾದ ಬರ್ತದೆ ಅಂಥೇಳಿ ಸೂರ್ಯನೇ ಎಲ್ಲ ಜಲಚರ ಹೇಳ್ತಾರೆ, ಯಾರ್ಯಾರು ಏನೇನು ತಿಂದಿರಿ ಅದನ್ನೆಲ್ಲ ವಾಪಸ್ ಕೊಡ್ರಿ. ಮುಂಡಿ ಕಾಯಲಲ್ಲ, ಪಾಯ ಕಾಯಲಲ್ಲ, ಕಾಕಾ ಕಾಯಾಚ ಎಲ್ಲ ವಾಪಸ್ ಕೊಡ್ರಿ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ತಾತವ್ ಕೈ ಕಾಲು ತಿಂದಿದ್ದೆಲ್ಲ ವಾಪಸ್ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲೇ ಈಗ ಏಡಿರಿ ಏಡಿ ಹ್ಞೂ ಏಡಿರಿ ಅದು ಹನುಮಂತಂದ ಕಣ್ಣು ತಿಂದಿರ್ತೈತಿ, ಎಡಗಣ್ಣು ತಿಂದ್ಬಿಟ್ಟಿರ್ತೈತೆ. ಅದು ಎಲ್ಲರೂ ವಾಪಸ್ ಕೊಟ್ರೆ ಅವನು ವಾಪಸ್ ಕೊಡಂಗಿಲ್ಲ. ವಾಪಸ್ ಕೊಡ್ಲಾರ್ದಕ್ಕೆ ಹನುಮಂತಕ್ಕೆ ಸಿಟ್ಟು ಬಂದ್ಬಿಡ್ತೈತಿ, ಇನ್ನು ಮೇಲೆ ನಿನ್ನಂದ ಕಣ್ಣ ಕೊಟ್ಟಿಲ್ಲಲ್ಲ, ತೂ ಅಕಡೋಜ ನೀ ಸ್ವತ್ತ ಹೋಗು ಅಂತೇಳಿ ಅವನು ಹೇಳಿದ್ದಕ್ಕೆ ಅದು ಹೇಳಿ ಸ್ವತ್ತು ನಡಿತೈತಿ. ಆದ್ರೆ ಹನುಮಂತನ ಭಾಳ ಅಂದ್ರೆ ಫೋಟೋ ಹಿಂಗದಾವೆ, ಸೈಡ್ ಪೋಜ್ ಅದಾವೆ. ಎದಕ್ಕಂದ್ರೆ ಒಂದು ಕಣ್ಣ ಅವನು ತೋರ್ಸಂಗಿಲ್ಲ ಅಂತನೂ ಇರಬೇಕು ಒಂದು. ಅದರಂತೆ ಆ ಸೂರ್ಯ ನನಗೆ ಹೇಳ್ತಾನೆ, ನನ್ನ ಜ್ಞಾನ ಎದಕ್ಕೆ ಬಂದಿದ್ದೀಪ್ಪ ಅಂತ ಕೇಳ್ತಾನೆ ಸೂರ್ಯ. ನನಗೆ ನಿಮ್ಮ ಕಡೆಗೆ ಜ್ಞಾನ ಬೇಕು ಅಂತ ಕೇಳ್ತಾನೆ ಹನುಮಂತ. ಅವಾಗ ಅವನಂತಾನೆ, ನನಗರ ಕೂಡಕ್ಕೆ ಒಂದು ಮಿನಿಟಿನ ಟೈಮ್ ಇಲ್ಲಪ್ಪ, ಬೆಳಿಗ್ಗೆ ಆದ್ರೆ ಮಧ್ಯಾಹ್ನ ಮಾಡ್ಬೇಕು, ಮಧ್ಯಾಹ್ನ ಆದ್ರೆ ರಾತ್ರಿ ಮಾಡ್ಬೇಕು, ಈ ದೇಶ ಬಟ್ಕೊ ಮತ್ತು ಆ ದೇಶಕ್ಕೆ ಹೋಗ್ಬೇಕು, ನಾ ಭಾಳ ಬ್ಯುಸಿ ಇದ್ದೇನೆ ಆಗಂಗಿಲ್ಲ ಅಂತೇಳಿ. ಅವಾಗ ಅವನಂತಾನೆ, ನೀವು ಹಿಂಗೆ ಹೇಳ್ತಾ ಹೋಗ್ರಿ, ನಾನು ಹಿಂದೆ ಓಡ್ತಾ ಹೋಗ್ತೇನೆ, ನೀವು ಹೇಳಿದ್ದನ್ನೆಲ್ಲ ನಾನು ಕೇಳ್ತೀನಿ ಅಂತ ಹೇಳ್ತಾನೆ. ಇಷ್ಟು ತತ್ಪರ ಶಿಷ್ಯ ಎಲ್ಲಿ ಸಿಗ್ತಾನೆ? ಬರ್ರಿ, ನಿಮಗೆ ರುದ್ರ ಕಲಿಸ್ತೇವಿ, ನಿಮಗೆ ಭಗವದ್ಗೀತ ಕಲಿಸ್ತೇವಿ, ವಾಟ್ಸಪ್ನಾಗರ ಕೇಳ್ರಿ, ಯೂಟ್ಯೂಬ್ನಾಗ ವಿಜಯ ಬತ್ತಿ ಅಂತ ಸಬ್ಸ್ಕ್ರೈಬ್ ಮಾಡಿರಿ, ಬರೀ ಒಂದು ಸಬ್ಸ್ಕ್ರೈಬ್ ಮಾಡಕ್ಕೂ ಸಹಿತ ಓಡು ಹಣ್ಣಂದ್ರಿ. ಜ್ಞಾನ ತಗೊಳಕ್ಕೆ ಇಷ್ಟು ಹಿಂದದೇವ್ರಿ ನಾವು. ಆದರೆ ಹನುಮಂತ ಅವನು ಓಡುತ್ತಲೇ ಓಡುತ್ತಲೇ ಎಲ್ಲವನ್ನ ಕಲಿತಾನೆ. ಅದಕ್ಕಾಗಿ ಗುರುಗಿಂತ ಶ್ರೇಷ್ಠ ಶಿಷ್ಯನಿರ್ಬೇಕು. ಶಿಷ್ಯ ಸಾವೇ ತತ್ಪರ, ಶಿಷ್ಯ ಸಾವೇ ಕೋಮಳ, ಶಿಷ್ಯ ಸಾವೇ ಜ್ಞಾನಿ, ಶಿಷ್ಯವೇ ಶ್ರೇಷ್ಠ, ಶಿಷ್ಯನೇ ಶ್ರೇಷ್ಠ. ಅದಕ್ಕಾಗಿ ಹನುಮಂತ ಶ್ರೇಷ್ಠ ಶಿಷ್ಯನಾಗಿದ್ದ ಕಾರಣವಾಗಿ ಅಂತಹ ಸೂರ್ಯನಾರಾಯಣನ ಅವನು ಪರಮ ಭಕ್ತನೇ. ಈ ಪರಮ ಭಕ್ತನನ್ನು ಸೂರ್ಯನಾರಾಯಣ ನಿತ್ಯವೂ ಕೂಡ ಕೇಸರಿ ನಂದನರೇ. ಅವನ ಅಪ್ಪನದು ಹೆಸರು ಕೇಸರಿ ಐತೆ ಇಲ್ಲೋ ಗೊತ್ತಿಲ್ಲ ರೀ, ಆದರೆ ಸೂರ್ಯನ ಕಲರ್ ಎಂತಾದರೆ ಕೇಸರಿನರೇ. ಬೆಳಗಿನ ಜಾವಕ್ಕೂ ಕೇಸರಿ ಆಗಿರ್ತಾನೆ, ಸೂರ್ಯಾಸ್ತಕ್ಕೂ ಸಹ ಕೇಸರಿ ಆಗಿರ್ತಾನೆ. ಕೇಸರಿ ಇದು ಪ್ರಗತಿಯ ಒಂದು ಲಕ್ಷಣ ರೀ. ಅದಕ್ಕಾಗಿ ಹನುಮಂತನ ಒಂದು ದೇವಸ್ಥಾನದಲ್ಲಿ ನೀವೆಲ್ಲರೂ ಒಂದು ಸತ್ಕರ್ಮ ಮಾಡಿದ್ದೀರಿ, ಆ ಹನುಮಂತ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಬುದ್ಧಿ ವಿಚಾರ ಕೊಡಲಿ. ಆ ಹನುಮಂತನಂತೆ ನಾವು ಕೂಡ ಸೇವೆ
ಮಾಡಲಿಕ್ಕೆ ತತ್ಪರಾಗೋಣ. ಈ ಒಂದು ಮಕರ ಸಂಕ್ರಾಂತಿ ಅಂದರೂ ಸಹಿತ ಸೂರ್ಯೋಪಾಸನೆ, ಸೂರ್ಯೋಪಾಸನೆ ಅಂತ ಹೇಳಿದ್ರು ಸಹಿತ ಅದು ಹನುಮಂತನ ಉಪಾಸನೆನಲ್ಲಿ ಹನುಮಂತ ಬೆಳಿಗ್ಗೆ ಹೇಳ್ತಾನೆ. ನಿಮಗೆ ಹ್ಯಾಂಗ ಗೊತ್ತಿರು ಈ ಜಕ್ಕಾರ? ಬಾಡಿ ಬಿಲ್ಡರ್ ಎಲ್ಲ ಮಧ್ಯಾಹ್ನ ಹೇಳ್ತಾರೆ ಅಂದ್ರೆ, ಅವರು ಬೆಳಿಗ್ಗೆ 4 ಗಂಟೆಗೆ ಹೇಳ್ತಾರೆ ರೀ, ಊಟಕ್ ಬಟಕ್ ತೆಗಿತಾರೆ ರೀ, ವಾಕಿಂಗ್ ಮಾಡ್ತಾರ, ಎಲ್ಲ ಜೀವನದಲ್ಲಿ ಜಿಮ್ ಮಾಡೋರು ಎಲ್ಲರೂ ಬೆಳಿಗ್ಗೆ ಹೇಳ್ಬೇಕು ರೀ. ಅದಕ್ಕಾಗಿ ಬೆಳಗಿನ ಜಾವಕ್ಕೆ ಯಾರು ಪ್ರಾತಸ್ಮರಣೆ ಮಾಡಬೇಕಂದ್ರೆ ಹನುಮಂತನನ್ನೇ ನಾವು ಜೀವನದಲ್ಲಿ ಆದರ್ಶವಾಗಿಟ್ಟುಕೊಂಡು ನಡೆದಿದ್ದೇ ಆದರೆ ನಮ್ಮೆಲ್ಲರ ಜೀವನವು ಧನ್ಯವಾಗುತ್ತದೆ. ಓಂ ತತ್ಸತ್.